शुभोदय सर्वेषां प्रति यूयं सर्वे कुशलिनः इति अहं भावयामि गृहे स्थिताश्चेत् कुशलिनः एव भवेयुः वयम् इदानीं महाराणाप्रतापः इति पाठं पश्यामः एतत्तु गद्यपाठं पीठिका भारतीय इतिहासे केचन तपसा ज्ञानेन ग्रंथग्रथनेन प्रसिद्धं आपन्नाः ई महाराणा प्रताप अंदरे इदु नमगे केळिरुवंतह हेसरे नम्म भारतीय इतिहासदल्ली क्रांति वीररु स्वातंत्र्य संग्रामक्कागि तम्म स्वातंत्र्य संग्राम अन्नोकिंत तम्म राज्यद ओंदु उळिसिकोळ्ळुवेकेयन्न माडोदक्कागि ಹೋರಾಡಿದಂತಹ ಬಹಳಷ್ಟು ವೀರರಲ್ಲಿ ಈ ಮಹಾರಾಣಾ ಪ್ರತಾಪರು ಕೂಡ ಒಬ್ಬರು. ನಾವು ಬೇಕಾದಷ್ಟು ಕಡೆ ರಾಣಾ ಪ್ರತಾಪ್ ಸರ್ಕಲ್ ಎಲ್ಲ ನೋಡಿರ್ತೀವಿ. ಅವ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಸಾರಾಂಶವನ್ನು ಅವರ ಕಥೆಯನ್ನು ಸ್ವಲ್ಪ ಈ ಪದ್ಯದಲ್ಲಿ ಗದ್ಯದಲ್ಲಿ ನೋಡೋಣ. ಪೀಠಿಕೆ ಹೇಳ್ತಾ ಇದ್ದಾರೆ, ಭಾರತೀಯ ಇತಿಹಾಸೆ ಕೇಚನ ತಪಸಾ ಜ್ಞಾನೇನ ಗ್ರಂಥಗ್ರಸನೇನ ಪ್ರಸಿದ್ಧಿಂ ಆಪನ್ನಾಹ. ಭಾರತೀಯ ಇತಿಹಾಸದಲ್ಲಿ ಕೆಲವರು ತಪಸ್ಸಿನಿಂದ, ಕೆಲವರು ಜ್ಞಾನದಿಂದ, ಕೆಲವರು ಗ್ರಂಥಗಳ ಬರೆಯುವಿಕೆ, ಗ್ರಥನ ಅಂದರೆ ಬರೆಯೋದು, ಅದರಿಂದ ಪ್ರಸಿದ್ಧಿಂ ಆಪನ್ನಾಹ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ಏತೆ ಋಷಯಃ ಮುನಯಃ ದಾರ್ಶನಿಕಾಃ ಕವಯಃ ಇತಿ ಬಹುಮನ್ಯಂತೆ. ಇವರನ್ನು ಏನಂತ ಕರಿತೀವಿ, ತಪಸ್ಸಿನಿಂದ ಪ್ರಸಿದ್ಧಿಯರಾದವರನ್ನು ಋಷಿಗಳು ಅಂತ ಕರಿತೀವಿ, ಜ್ಞಾನದಿಂದ ಪ್ರಸಿದ್ಧರಾದವರನ್ನು ಮುನಿಗಳು ಅಂತ ಕರಿತೀವಿ, ಗ್ರಂಥಗ್ರಥನೇನ ಗ್ರಂಥವನ್ನು ಬರೆಯೋದರಿಂದ ಅವರನ್ನು ದಾರ್ಶನಿಕಾಹ ದರ್ಶನ ಅಂದರೆ ಒಂದು ಗ್ರಂಥ, ದರ್ಶನ ಅಂದರೆ ಶಾಸ್ತ್ರ ಅಂತ ಇಟ್ಕೋಣ. ಆ ಶಾಸ್ತ್ರವನ್ನು ಬರೆಯೋದರಿಂದ ಅವರನ್ನು ದಾರ್ಶನಿಕಾಹ ಅಂಥೇಳಿ ಕೂಡ ಕರಿತೀವಿ. ಮತ್ತು ಕವಯ ಗ್ರಂಥಗಳು ದರ್ಶನಕ್ಕೆ ಸಂಬಂಧಪಟ್ಟದ್ದು ಕೆಲವಿರುತ್ತವೆ, ಮತ್ತು ಕಾವ್ಯ ಕಾದಂಬರಿ ಮುಂತಾದಂತಹ ಕಥಾವಸ್ತುಗಳಿಗೆ ಸಂಬಂಧಪಟ್ಟದ್ದು ಕೆಲವಿರ್ತವೆ. ಹಾಗಾಗಿ ಅವುಗಳನ್ನು ಬರೆಯುವವರಿಗೆ ಕವಯ ಅಂಥೇಳಿ ನಾವು ಕರಿತೇವೆ. ಬಹುಮನ್ಯಂತೆ ಅದು ಬಹಳವಾಗಿ ನಮಗೆ ಕಾಣುತ್ತದೆ. ಮತ್ತು ಅವರು ಬಹುಮನ್ಯಂತೆ ಅಂದರೆ ಅವರು ಸನ್ಮಾನಿಸಲ್ಪಡ್ತಾರೆ ಅಂತ, ಬಹಳವಾಗಿ ಗೌರವದಿಂದ ಅವರನ್ನು ಕಾಣುತ್ತೇವೆ. ಅನ್ಯೇ ಕೇಚನ ಶೌರ್ಯೇಣ ತ್ಯಾಗೇನ ದೇಶಪ್ರೇಮ್ನ ವಾ ಆ ಚಂದ್ರಾರ್ಕಂ ಕೀರ್ತಿಂ ಅರ್ಜಯನ್. ಇನ್ನು ಕೆಲವರು ಏನು ಮಾಡ್ತಾರೆ, ದೇಶಪ್ರೇಮ್ನ ದೇಶದ ಪ್ರೀತಿಯಿಂದ ಮತ್ತು ತ್ಯಾಗದಿಂದ ಶೌರ್ಯದಿಂದ ಆ ಚಂದ್ರಾರ್ಕಂ ಸೂರ್ಯ ಚಂದ್ರ ಇರುವವರೆಗೂ ಕೂಡ ತಮ್ಮ ಕೀರ್ತಿಯನ್ನು ಅರ್ಜಯನ್ ಉಳಿಸಿಕೊಳ್ತಾ ಇರ್ತಾರೆ. ಬ್ರಾಹ್ಮ ತೇಜಸ ಕೇಚನ ಭೂಮಿಂ ಇಮಾಂ ಭೂಷಯಾಮಾಸುಹು, ತಮ್ಮ ಬ್ರಾಹ್ಮ ತೇಜಸ್ಸಿನಿಂದ ಬೃಹತ್ತಾದ ತೇಜಸ್ಸಿನಿಂದ ಕೆಲವರು ಈ ಭೂಮಿಯನ್ನು ಭೂಷಯಾಮಾಸುಹು ಅಂದರೆ ಅವರು ವಿಜೃಂಭಿಸುತ್ತಾರೆ ಅಥವಾ ಅಲಂಕರಿಸುತ್ತಾರೆ. ಅಪರೇ ವೀರಾಹ ಕೆಲವು ವೀರರು ಕ್ಷಾತ್ರೇಣ ಓಜಸ ಭಾರತ ಭೂಮೇ ಧರ್ಮಂ ಸಂಸ್ಕೃತಿಂ ಜನತಾಶ್ಚ ಸಂಭ್ರರಕ್ಷುಹು. ಇನ್ನು ಕೆಲವು ವೀರರು ಕ್ಷಾತ್ರೇಣ ತೇಜಸ ಓಜಸ ಕ್ಷಾತ್ರ ತೇಜಸ್ಸಿನಿಂದ ಭಾರತ ಭೂಮಿಯನ್ನು ಧರ್ಮವನ್ನು ಸಂಸ್ಕೃತಿಯನ್ನು ಜನತೆಯನ್ನು ಸಂಭ್ರರಕ್ಷುಹು ರಕ್ಷಣೆಯನ್ನು ಮಾಡ್ತಾರೆ. ಅಂತಹ ವೀರರಲ್ಲಿ ಶೂರರಲ್ಲಿ ಕ್ಷಾತ್ರ ತೇಜಸ್ಸುಳ್ಳಂತಹ ಒಬ್ಬ ವೀರ ಮಹಾರಾಣಾ ಪ್ರತಾಪ. ತಾದೃಶೇಷು ಅನ್ಯತಮಃ ಅವರಲ್ಲಿಯೇ ಒಬ್ಬ ರಾಣಾ ಪ್ರತಾಪ ಸಿಂಹ, ಅವನೇ ರಾಣಾ ಪ್ರತಾಪ ಸಿಂಹ. ಭಾರತಸ್ಯ ಪಶ್ಚಿಮಸ್ಯಾಂ ದಿಶಿ ಸಹಸ್ರಾಧಿಕ ವರ್ಷೇಭ್ಯಃ ಆಕ್ರಮಣಂ ಭವತಿ ಸ್ಮ. ಭಾರತಕ್ಕೆ ಪಶ್ಚಿಮ ದಿಕ್ಕಿನಿಂದ ಆಕ್ರಮಣ ಅನ್ನೋದು ಸಾವಿರಾರು ವರ್ಷಗಳಿಂದ ನಮಗೆ ಆಗ್ತಾನೇ ಇದೆ. ಇಮಂ ದೇಶಂ ಬಹು ಸಂಪದಾ ಭರಿತಂ ಇತಿ ಮನ್ವಾನಾಃ ವೈದೇಶಿಕಾಃ ತಾಂ ಸಂಪದಂ ಆತ್ಮಸಾತ್ಕರ್ತು ಆಗಚ್ಚಂತೆ ಸ್ಮ. ಏನು ಮಾಡ್ತಾ ಇದ್ದಾರೆ, ಇಮಂ ದೇಶಂ ಈ ದೇಶವು
ಬಹಳವಾಗಿ ಸಂಪತ್ತು ಭರಿತವಾದದ್ದು ಎನ್ನುವುದಾಗಿ ತಿಳಿದಂತಹ ವಿದೇಶಿಗರು ಆ ಸಂಪತ್ತನ್ನು ತಮ್ಮದನ್ನಾಗಿ ಮಾಡಿಕೊಳ್ಳಲಿಕ್ಕೆ ಆಗಚ್ಚತ್ತಿ ಸ್ಮ ಅವರು ಬರ್ತಾ ಇದ್ದಾರೆ. ತದ್ವಿರುದ್ಧಂ ರಾಜಸ್ಥಾನ ಪ್ರದೇಶೇ ರಾಜಪುತ್ರಾಃ ಆಕ್ರಮಣಶೀಲಾನಾಂ ಪ್ರತಿರೋಧಾಯ ಮಹಾಂತಂ ಪ್ರಯತ್ನಂ ಚಕ್ರುಃ. ಇವರ ವಿರುದ್ಧ ರಾಜಸ್ಥಾನ ಪ್ರದೇಶದಲ್ಲಿ ರಾಜಪುತ್ರರು ಆಕ್ರಮಣಶೀಲರಾಗಿ ಪ್ರತಿರೋಧವನ್ನು ಮಾಡಿದರು. ಅಂತಹ ಆ ಪ್ರತಿರೋಧ ಬಹಳ ದೊಡ್ಡದಾದ ಪ್ರಯತ್ನ ಆಗಿತ್ತು ಮಾಡಿದರು ಚಕ್ರುಃ. ಏತೇಷಾಂ ರಾಜಪುತ್ರಾಣಾಂ ಶೌರ್ಯಗಾಥಾ ಮಹಿಳಾನಾಂ ತ್ಯಾಗನಿಷ್ಠಾ ಚ ಅದ್ಯಾಪಿ ಯೂನಃ ಸ್ವದೇಶಕಾರಿ ಪ್ರೇರಯತಿ. ಇವತ್ತಿಗೂ ಕೂಡ ಅವರ ಕರ್ಮಗಳು, ತ್ಯಾಗಗಳು, ಅವರ ಶೌರ್ಯಗಳು, ಮಹಿಳೆಯರ ತ್ಯಾಗ ನಿಷ್ಠೆಗಳು ಇವೆಲ್ಲವೂ ಕೂಡ ಇವತ್ತಿಗೂ ಯುವಕರಿಗೆ ಪ್ರೇರಣಾದಾಯಕವಾಗಿ ಇವೆ. ಅಂದರೆ ಇವುಗಳ ಏತೇಷಾಂ ಇವರುಗಳ ರಾಜಪುತ್ರಾಣಾಂ ರಾಜಪುತ್ರರ ಶೌರ್ಯಗಾಥಾ ಆ ಶೌರ್ಯದ ಕಥೆ ಏನಿದೆಯಲ್ಲ ಅದು, ಮತ್ತು ಮಹಿಳಾನಾಂ ತ್ಯಾಗನಿಷ್ಠ ಆ ಮಹಿಳೆಯರು ಅಂದರೆ ಆ ಕಾಲದಲ್ಲಿ ಇರುವಂತಹ ಗಂಡಂದಿರಿಗೆ ಸಪೋರ್ಟಾಗಿ ನಿಂತವರು ಬಹಳಷ್ಟು ಜನ ಮಹಿಳೆಯರಿದ್ದರು, ಅವರ ತ್ಯಾಗ ನಿಷ್ಠೆಯೂ ಕೂಡ ಅದ್ಯಾಪಿ ಈಗಲೂ ಕೂಡ ಅಟ್ ಪ್ರೆಸೆಂಟ್ ಡೇ ಯೂನಃ ಯುವಕರಿಗೆ ಫಾರ್ ಯೂತ್ಸ್ ಸ್ವದೇಶ ಕಾರ್ಯೇ ಪ್ರೇರೆಯತಿ. ನಮ್ಮ ಇಂಡಿಯಾವನ್ನು ಮತ್ತೊಮ್ಮೆ ಕಟ್ಟಲಿಕ್ಕೆ ಅಥವಾ ನಮ್ಮ ಇಂಡಿಯಾದ ಕೆಲಸಕ್ಕಾಗಿ ನಾವು ಅವರಿಂದ ಪ್ರೇರೇಪಣೆಗೊಳ್ಳುತ್ತೇವೆ ಅವರ ಗಾಥೆಯನ್ನು ಕೇಳಿದಾಗ. ಹಾಗಾಗಿ ನಾವು ಕೂಡ ಒಂದು ಮೇಕ್ ಇನ್ ಇಂಡಿಯಾ ಎನ್ನುವಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ಈ ನಾವು ಯುವಕರಲ್ವಾ, ಹಾಂ ಹಾಗೆ, ಹಾಗಾದರೆ ನಾವು ಆ ಕಾರ್ಯಕ್ರಮದಲ್ಲಿ ಈ ಭಾಗವನ್ನು ವಹಿಸಬೇಕು ಅಂತಾದರೆ, ಇವರೆಲ್ಲರ ಕಥೆಯನ್ನು ಕೇಳಿದ್ವಿ ಅಂತಾದರೆ ನಮಗೊಂದು ರೀತಿ ಹುರುಪು ಸಿಗುತ್ತೆ, ಹುಮ್ಮಸ್ಸು ಸಿಗುತ್ತೆ. ಹಾಗಾಗಿ ಈ ಕೆಲಸವನ್ನು ಮಾಡೋಣ. ಹಾಗಾದರೆ ಒಂದು ಕಥೆಯನ್ನು ಕೇಳಿ ಬರೋಣ. ಮೇವಾಡ್ ಇತಿ ಸ್ಥಳಂ ರಾಜಸ್ಥಾನೇ ಅತ್ಯಂತಂ ಪ್ರಸಿದ್ಧಂ ಆಸೀತ್. ಮೇವಾಡ್ ಎನ್ನುವಂತಹ ಸ್ಥಳ ರಾಜಸ್ಥಾನದಲ್ಲಿ ಅತ್ಯಂತ ಪ್ರಸಿದ್ಧವಾಗಿತ್ತು. ತತ್ ಸ್ಥಳಂ ತತ್ರ ಉತ್ಪನ್ನಾನಾಂ ಶೂರ ರಾಜಾನಾಂ ಶೌರ್ಯೇಣ ಆತ್ಮಾಹುತ್ಯಾ ಚ ಮಹತೀಂ ಪ್ರಸಿದ್ಧಿಂ ಅವಾಪ. ಆ ಸ್ಥಳದಲ್ಲಿ ಹುಟ್ಟಿದಂತಹ ಎಲ್ಲರೂ ರಾಜರೇನಿದ್ದಾರೆ ಅವರೆಲ್ಲರೂ ಶೂರರೇ ಆಗಿದ್ದರು. ತಮ್ಮ ಶೌರ್ಯದಿಂದ ಮತ್ತು ಆತ್ಮಾಹುತ್ಯ ತಮ್ಮ ಆತ್ಮವನ್ನು ಅರ್ಪಣೆ ಮಾಡೋದರಿಂದ ಬಹಳವಾಗಿ ಪ್ರಸಿದ್ಧಿಯನ್ನು ಪಡೆದಿದ್ದರು. ಅತ್ರತ್ತೆ ಸಿಸೀದಿಯಾ ವಂಶೇ ಬಪ್ಪರಾವಲ ರಾಣಾ ಹಮೀರ ರಾಣಾ ಸಾಂಗ ಪ್ರಭೃತಿಯ ಶೂರಾ ಜನ್ಮಲೇಭಿರೆ. ಇಲ್ಲಿ ಸಿಸೀದಿಯಾ ವಂಶೆ ಸಿಸೀದಿಯಾ ಎನ್ನುವಂತಹ ವಂಶದಲ್ಲಿ ಬಪ್ಪರಾವಲ ಮತ್ತು ರಾಣಾ ಮಹೀರ ಹಮೀರ ರಾಣಾ ಸಾಂಗ ಈ ರೀತಿಯಾದಂತಹ ಹೆಸರಿನ ಪ್ರಭೃತಯ ಮುಂತಾದವರು ಅಥವಾ ಪ್ರಸಿದ್ಧಿಯನ್ನು ಹೊಂದಿದಂತಹ ಶೂರಾಹ ಶೂರರು ಜನ್ಮವನ್ನು ಲೇಭಿರೆ ಹೊಂದಿದ್ದರು. ಏತಸ್ಮಿನ್ನೇವ ಪುಣ್ಯವಂಶೆ ಇಂತಹ ಪುಣ್ಯವಂಶದಲ್ಲಿ ರಾಣಾ ಪ್ರತಾಪ್ ಸಿಂಹ ರಾಣಾ ಪ್ರತಾಪ್ ಸಿಂಹನು ಚತ್ವರಿಂಶದ್ಯುತ್ತರ ಪಂಚದಶತಮೇ ವರ್ಷೇ ಮೇ ಮಾಸೇ ನವಮೇ ದಿನಾಂಕೇ ಕುಂಬಲಗ್ರಾಮೇ ಏಕಃ ದ್ವಿತೀಯಃ ಸೂರ್ಯಃ ಇವ ಉದಿತಃ. ನಮಗೆಲ್ಲರಿಗೂ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾರತವನ್ನು ಸ್ವಾತಂತ್ರ್ಯವನ್ನಾಗಿಸುವುದರಲ್ಲಿ ಇನ್ನೊಬ್ಬ ಸೂರ್ಯ ಹುಡ್ತಾನೆ. ಯಾವಾಗ ಅಂತಂದರೆ ಇಂತಹ ಪುಣ್ಯ ವಂಶದಲ್ಲಿ ರಾಣಾ ಪ್ರತಾಪ ಸಿಂಹ ಚತ್ವರಿಂಶದುತ್ತರ ಪಂಚದಶ ಶತಮೇ ವರ್ಷೇ ಅಂದರೆ 1540ನೇ ಇಸ್ವಿಯಲ್ಲಿ ಮೇ ಮಾಸದಲ್ಲಿ ನವಮೇ ದಿನಾಂಕೆ 9ನೇ ದಿನಾಂಕ ಅವತ್ತು ಕುಂಬಲ ಎನ್ನುವಂತಹ ಗ್ರಾಮದಲ್ಲಿ ಇನ್ನೊಬ್ಬ ಸೂರ್ಯನಂತೆ ನಮಗೆ ಭಾರತಕ್ಕೆ ಹುಟ್ಟುತ್ತಾ ಇದ್ದಾನೆ. ಅಸ್ಯ ಮಾತಾ ಜಾವಂತಾಬಾಯಿ ಚೌಹಾಣ್ ಪಿತಾ ಚ ದ್ವಿತೀಯ ಉದಯ ಸಿಂಹ. ಅವರ ತಂದೆ ತಾಯಿಯ ಹೆಸರನ್ನು ಹೇಳಿದರು. ತಸ್ಮಿನ್ ಸಮಯ ಬಹವಃ ರಾಜಾನಃ ಮೊಘಲ್ ಚಕ್ರವರ್ತಿಭಿಃ ಸಹ ಆಯುಧ್ಯ ಪರಾಜಯಂ ಅನುಭೂಯ ತಾನೇವ ದಿಲ್ಲೀಶ್ವರಾನ್ನ ಭಾವಯಂತಿ ಸ್ಮ. ಆ ಸಮಯದಲ್ಲಿ ಏನಾಗಿತ್ತು, ಆ
ಮಹಾರಾಣಾ ಪ್ರತಾಪ ಸಿಂಹ ಹುಟ್ಟಿದಾಗ ಕೆಲವು ರಾಜರುಗಳು ಮೊಘಲ್ ಚಕ್ರವರ್ತಿಗಳ ಒಟ್ಟಿಗೆ ಅವರು ತಮ್ಮ ಸಾಮ್ರಾಜ್ಯವನ್ನು ಕೂಡಿಸಿಕೊಂಡು ಪರಾಜಯಂ ಅನುಭವಿ ಅಥವಾ ಅವರನ್ನು ಎದುರಿಸಿ ಸಾರಿ ಕೂಡಿಸಿಕೊಂಡು ಅಲ್ಲ ಎದುರಿಸಿ ಪರಾಜಯಂ ಅನುಭವ್ಯ ಅವರು ಸೋತು ಹೋಗಿದ್ದರು ತಾನೇವ ಅವರನ್ನೇ ದಿಲ್ಲೀಶ್ವರನ್ನ ಅವರು ದಿಲ್ಲೀಶ್ವರರು ಅಂತ ಹೇಳಿ ಭಾವಯಂತೆ ಸ್ಮ ಅವರು ತಿಳಿತಾ ಇದ್ದರು ಹಾಗಾದರೆ ಮೊಘಲ್ ಚಕ್ರವರ್ತಿಗಳ ಒಂದಿಗೆ ಯುದ್ಧವನ್ನು ಮಾಡೋದು ಆಗಿನ ಕಾಲದಲ್ಲಿ ಬಹಳ ಒಂದು ಕಷ್ಟದಾಯಕವಾದಂತಹ ಕೆಲಸ ಆಗಿತ್ತು ಅವರನ್ನು ಎದುರಿಸೋದು ಬಹಳ ತ್ರಾಸದಾಯಕವಾಗಿತ್ತು ಮತ್ತು ಅದಕ್ಕೆ ಒಳ್ಳೆ ಗಟ್ಸ್ ಬೇಕಾಗಿತ್ತು ಕೇಚನ ತೇಷಾಮೇವ ಸೇವೆಯ ಆತ್ಮನಃ ಧನ್ಯಾನ್ಮೇನಿರೆ ಇನ್ನೂ ಕೆಲವರು ಏನು ಮಾಡಿಬಿಟ್ಟಿದ್ದರು ಅವರ ಸೇವೆಯನ್ನು ಮಾಡ್ತಾನೆ ತಮ್ಮನ್ನು ಧನ್ಯರು ಅವರ ಸೇವೆಯನ್ನು ಮಾಡ್ತಾ ಇದ್ದೀವಿ ಹಾಗಾಗಿ ನಾವೇ ಧನ್ಯರು ಎನ್ನುವಂತಹ ಭಾವವನ್ನು ತಾಳಿಬಿಟ್ಟಿದ್ದರು ಮೇನಿರೆ ಅಂದರೆ ತಿಳಿಯೋದು ತಸ್ಮಿನ್ ಕಾಲೇ ಅಕ್ಬರ್ ಮಹಾಶಯ ದೆಹಲ್ಯಾಂ ಶಾಸನ ಕರೋತಿ ಸ್ಮ ಆ ಕಾಲದಲ್ಲಿ ಅಕ್ಬರ್ ದೆಹಲಿಯನ್ನು ಆಳ್ತಾ ಇದ್ದ ಸಹ ಅನ್ಯ ರಾಜೇಶು ವಿದ್ಯಮಾನಂ ಪರಸ್ಪರ ಕಲಹಂ ಏವ ಉಪಯುಜ್ಯ ಆತ್ಮನಃ ಶಕ್ತಿಂ ವರ್ಧಯತ್ ಆ ರಾಜ ಏನು ಮಾಡ್ತಾ ಇದ್ದ ಇನ್ನೊಬ್ಬರ ಕಲಹವನ್ನು ಉಪಯೋಗಿಸ್ಕೊಂಡು ಅಂದರೆ ಪರಸ್ಪರ ರಾಜರುಗಳು ಕಿತ್ತಾಡ್ತಾ ಇರ್ತಾರಲ್ಲ ಅವರ ಎಲ್ಲ ಜಗಳವನ್ನು ಉಪಯೋಗಿಸ್ಕೊಂಡು ತಾನು ತನ್ನ ರಾಜ್ಯವನ್ನು ವಿಸ್ತರಣೆ ಮಾಡ್ತಾ ಬಂದ ಉಪಯುಜ್ಯ ಆತ್ಮನಃ ಶಕ್ತಿಂ ವರ್ಧಯತ್ ತನ್ನ ಶಕ್ತಿಯನ್ನು ವೃದ್ಧಿಸ್ತಾ ಬಂದ ರಾಜರಿಗೆ ಶಕ್ತಿ ಯಾವಾಗ ರಾಜ್ಯ ವಿಸ್ತಾರ ಆದಾಗಲೇ ರಾಜರಿಗೆ ಶಕ್ತಿ ಬರೋದು ತೇನ ವಶೀಕೃತ ಕೇಚನ ರಾಜಾನಃ ತಸ್ಯ ಸೇವಾಯಾಂ ನಿರತ ಆಸನ್ ಅವನಿಂದ ವಶೀಕರಿಸಲ್ಪಟ್ಟಂತಹ ಕೆಲವು ರಾಜರುಗಳು ಅವನ ಸೇವೆಯಲ್ಲಿ ನಿರತರಾಗಿಯೇ ಇದ್ದರು ದೇಶ ರಕ್ಷಣಾರ್ಥಂ ಸರ್ವದಾ ಬದ್ಧ ಪರಿಕರೇಶು ರಾಜಪುತ್ರೇಷು ಏವ ಸ್ವಕರ್ತವ್ಯ ಕರ್ತವ್ಯ ವಿರತೇಷು ಕಾ ಕಥಾ ಅನ್ಯೇಷಾಂ ರಾಜ್ಞಾಂ ಸರ್ವತಾ ಭರತಭೂಮಿ ವೈದೇಶಿಕ ಪದಾಕ್ರಾಂತ ದಾಸ್ಯ ದೂಷಿತ ಚ ಆಸೀತ್ ನಮ್ಮ ಈ ಪುಣ್ಯಭೂಮಿ ಭರತಭೂಮಿ ವಿದೇಶಿಗರ ಆಕ್ರಮಣದಿಂದ ನಮ್ಮದು ಏನಾಗಿತ್ತು ದಾಸ್ಯ ದೂಷಿತ ನಾವು ದಾಸ್ಯದಿಂದ ದೂಷಿಸಲ್ಪಟ್ಟಿದ್ದೇವೆ ಅಂತಂದರೆ ದಾಸ್ಯ ಭಾವಕ್ಕೆ ಒಳಗಾಗಿ ಬಿಟ್ಟಿತ್ತು ನಮ್ಮ ಭಾರತ ಭೂಮಿ ಅಂಥೇಳಿ ಹೇಳ್ತಾರೆ ಯಾಕೆ ದೇಶ ರಕ್ಷಣಾರ್ಥವಾಗಿ ದೇಶವನ್ನು ರಕ್ಷಣೆಗೋಸ್ಕರ ಯಾವಾಗಲೂ ಬದ್ಧ ಪರಿಕರ ಅಂದರೆ ಸಿದ್ಧರಾಗಿ ತಮ್ಮ ಆಯುಧಗಳನ್ನು ಹಿಡಿದು ನಿಂತಿರುವಂತಹ ರಾಜರಲ್ಲಿಯೇ ಈ ಆಸಕ್ತಿ ಇಲ್ಲ ಅವರೇ ಸ್ವಕರ್ತವ್ಯ ವಿರತೇಶು ತಮ್ಮ ಕರ್ತವ್ಯವನ್ನು ಮರೆತು ವಿಮುಖರಾಗಿ ತಮ್ಮ ಕರ್ತವ್ಯದಿಂದ ವಿಮುಖರಾದ ಮೇಲೆ ಕಾಕಥಾ ಅನ್ಯೇಷಾಂ ರಾಜ್ಞಾಂ ಪ್ರತಿಭಾಶಾಲಿಗಳಾದಂತಹ ಶೌರ್ಯವಂತರಾದಂತಹ ರಾಜರುಗಳೇ ಕೈಕಟ್ಟಿ ಕೂತಿರಬೇಕಾದ್ರೆ ಸಣ್ಣ ಪುಟ್ಟ ರಾಜ್ಯದವರು ಏನು ಮಾಡಬೇಕು ಆ ರಾಜರುಗಳ ಗತಿ ಏನು ಅನ್ನೋದು ಒಂದು ಚಿಂತಾದಾಯಕ ಪರಿಸ್ಥಿತಿ ಈ ಪರಿಸ್ಥಿತಿಯಲ್ಲಿಯೇ ಮಹಾರಾಣಾ ಪ್ರತಾಪನು ಹುಟ್ಟುತ್ತಾನೆ ಇತ್ತಂ ಅಂಧಕಾರೇ ಸರ್ವತ್ರ ವ್ಯಾಪ್ತೇ ರಾಣಾ ಪ್ರತಾಪ ದೀಪಶಿಖಾ ಇವ ಆತ್ಮಗೌರವಂ ಮೂರ್ತಿರಿವ ತಸ್ಮಿನ್ ಕಾಲಖಂಡೇ ಭ್ರಾಜತೆ ಸ್ಮ ಇಂತಹ ಕಾಲಘಟ್ಟದಲ್ಲಿಯೇ ಹುಟ್ಟಿದ್ದು ಎಂತಹ ಕಾಲಘಟ್ಟ ಮತ್ತು ಬಹಳ ಸಂದಿಗ್ಧವಾದಂತಹ ಪರಿಸ್ಥಿತಿ ಅಂತಹ ಕಾಲಘಟ್ಟದಲ್ಲಿ ಮಹಾರಾಣಾ ಪ್ರತಾಪ್ ಸಿಂಹ ಹೇಗೆ ಹುಟ್ಟುತ್ತಾನೆ ಅದಕ್ಕೊಂದು ವಿಶೇಷಣವನ್ನು ಕೊಟ್ಟರು ದೀಪಶಿಖಾ ಇವ ದೀಪಶಿಖ ಅಂದರೆ ಏನು ಹಾಂ ಇದನ್ನು ನಾವು ಗೊತ್ತೇ ಇರೋದಿಲ್ಲ ದೀಪಶಿಖ ಅಂದರೆ ಕಂಬದ ಮೇಲಿರುವಂಥ ರಡಾರನ್ನು ದೀಪಶಿಖ ಅಂಥೇಳಿ ಕರಿತೀವಿ ಈಗ ನಾವು ಅದನ್ನು ರಡಾರ್ ಅಂಥೇಳಿ ಕರಿತೀವಿ ಇದು ಎಲ್ಲಿರುತ್ತೆ ಅಂತಂದರೆ ಸಮುದ್ರದ ದಂಡೆಯಲ್ಲಿ ಇರುತ್ತದೆ ನೀವು ಮಲ್ಪೆ ಬೀಚ್ಗೆ ಹೋಗಿರ್ಬೋದು ಅಥವಾ ನಮಗೆ ಹತ್ತಿರದಲ್ಲಿ ಅಂದರೆ ಉಡುಪಿ ಹತ್ತಿರ ಇರೋದು ಮಲ್ಪೆ ಮಂಗಳೂರು ಈ ಥರದ ಬೀಚ್ಗಳಲ್ಲಿ ಒಂದು ದೊಡ್ಡದಾದಂತಹ ಒಂದು ಕಂಬ ಇರ್ತದೆ ಅದರ ಒಳಗಡೆ ಹತ್ಕೊಂಡು ಹೋದರೆ ಮೇಲುಗಡೆ ಆ ರೆಡಾರ್ ಇರುತ್ತೆ ಅಂದರೆ ಆ ಕೆಂಪಾದ ಬಣ್ಣದಿಂದ ದಿಕ್ಕನ್ನು ಸೂಚಿಸುವಂತಹ ಫೆಸಿಲಿಟಿ ಅದು ಯಾರಿಗೆ ಅಂದರೆ ಹಡಗಿನವರಿಗೆ ಹಾಗೆ ಭಾರತ ಭೂಮಿಗೆ ಅವನೊಂದು ಆಕರ್ಷಣೀಯವಾಗಿ ಅವನೊಂದು ದೀಪಶಿಖಾದಂತೆ ಅವನನ್ನು ನೋಡಿದರೆ ನಮಗೆ ಪ್ರೋತ್ಸಾಹ ಬರುವಂತೆ ಹಡಗಿನವ್ರಿಗೂ ಆ ದೀಪಶಿಖೆಯನ್ನು ನೋಡಿದರೆ ಆತ್ಮವಿಶ್ವಾಸ ಹೆಚ್ಚುತ್ತೆ ಓ ದಡ ಬಂತು ಅಂತ ಹಾಗೆ ಸಮುದ್ರದಲ್ಲಿ ಮುಳುಗಿದವರಿಗೆ ಅಂದರೆ
ಇಲ್ಲಿ ಭಾರತ ಭೂಮಿ ಕಷ್ಟದಲ್ಲಿದೆ ಅಂತಹ ಪರಿಸ್ಥಿತಿಯಲ್ಲಿ ದೀಪಶಿಖಾಯವ ಎದುರುಗಡೆ ನಿಂತಿರುವಂತಹ ಕಾಣಿಸ್ತಾ ಇರುವಂತಹ ಕೆಂಪು ಬಣ್ಣ ಅದು ನಮ್ಮನ್ನು ಓ ನಮಗೆ ದಡ ಬಂತು ಅನ್ನುವಂತಹ ಒಂದು ಸಂತೃಪ್ತಿಯ ಭಾವವನ್ನು ಉಂಟು ಮಾಡುವಂತೆ ಅವನು ಹುಟ್ಟಿದ ಆತ್ಮಗೌರವಸ್ಯ ಮೂರ್ತಿರಿವ ತಮ್ಮ ಗೌರವ ಆ ಭಾರತೀಯರ ಗೌರವ ಏನಿತ್ತು ತಮ್ಮದು ನಂದು ನನ್ನ ಪುಣ್ಯಭೂಮಿ ನಾನು ಹುಟ್ಟಿದಂತಹ ಭೂಮಿ ಎನ್ನುವಂತಹ ಆತ್ಮಗೌರವದ ಮೂರ್ತಿಯೋ ಎಂಬಂತೆ ಆ ಭಾವದ ಮೂರ್ತಿಯೋ ಎಂಬಂತೆ ಆ ರಣಪ್ರತಾಪ ಸಿಂಹ ಹುಟ್ಟಿದ ತಸ್ಮಿನ್ ಕಾಲಖಂಡೇ ಭ್ರಾಜತೆ ಸ್ಮ ಆ ಕಾಲಖಂಡದಲ್ಲಿ ಅವನು ವಿರಾಜಿಸಿದ ಯದ್ಯಪಿ ಪ್ರತಾಪಸ್ಯ ಪಿತಾ ಉದಯಸಿಂಹ ಪ್ರತಾಪೀ ರಾಜ ಆಸೀತ್ ಕಿಂತು ಪ್ರತಿಕೂಲತ್ವಾತ್ ಚಿತ್ತೌಡ್ ಮೇವಾಡ ಮೇವಾಡಾದಿ ಸ್ಥಾನಾನಿ ಅನ್ಯವಶಾನ್ಯಭೂವನ್ ಅವನು ಈ ರಾಣಾ ಪ್ರತಾಪ ಸಿಂಹನ ತಂದೆ ದ್ವಿತೀಯ ಉದಯ ಸಿಂಹ ಅಂತ ಹೇಳಿ ನೋಡಿದ್ವಿ ಆ ಉದಯ ಸಿಂಹನೂ ಕೂಡ ಅವನೇನು ಪ್ರತಾಪಶಾಲಿಯಾಗಿದ್ದ ಅವನು ಹಾಗೆ ಹೇಡಿಯಾಗಿರಲಿಲ್ಲ ಆದರೂ ಪರಿಸ್ಥಿತಿ ಪ್ರತಿಕೂಲತ್ವ ಅಂದರೆ ಎದುರಿಗೆ ನಿಂತಿದೆ ಪರಿಸ್ಥಿತಿ ಸರಿಯಾಗಿಲ್ಲ ಅಂತಹ ಎದುರಿನ ಪರಿಸ್ಥಿತಿಯಲ್ಲಿಯೂ ಕೂಡ ಪ್ರತಿಕೂಲದ ಪರಿಸ್ಥಿತಿಯಲ್ಲಿಯೂ ಕೂಡ ಅವನೇನು ಮಾಡ್ದ ಚಿತ್ತೌಡ್ ಮತ್ತು ಮೇವಾಡ ಸ್ಥಾನಗಳನ್ನು ಕಳ್ಕೊಂಡ್ಬಿಟ್ಟ ಇನ್ನೊಬ್ಬರ ವಶದಲ್ಲಿ ಆಗಿಹೋಯ್ತದು ಪಿತುರನಂತರಂ ಸಿಂಹಾಸನಂ ಅಧಿರೂಢ ರಣಪ್ರತಾಪ ಹಸ್ತಚ್ಯುತಾನಾಂ ಪ್ರಮುಖಾನಾಂ ಏತೇಷಾಂ ಸ್ಥಾನಾನಾಂ ಸ್ವಾಯತ್ತೀಕರಣಾಯ ಚಿಂತಯಿತು ಆರೇಭೆ ಪಿತು ನಂತರ ಅಂದರೆ ಉದಯ ಸಿಂಹನ ನಂತರ ಈ ಪ್ರತಾಪ ಸಿಂಹ ಸಿಂಹಾಸನವನ್ನು ಏರ್ತಾನೆ ಆಗ ಹಸ್ತಚ್ಯುತಾನಾಂ ತಮ್ಮ ಕೈಯಿಂದ ತಪ್ಪಿದಂತಹ ಪ್ರಮುಖಾನಾಂ ಪ್ರಮುಖವಾದಂತಹ ಈ ಚಿತ್ತೌಡ್ ಮತ್ತು ಮೇವಾಡ ಸ್ಥಾನಗಳನ್ನು ಸ್ವಾಯತ್ತೀಕರಣಾಯ ಮತ್ತೆ ತಮ್ಮ ವಶಕ್ಕೆ ತೆಗೆದುಕೊಳ್ಳುವುದಕ್ಕೋಸ್ಕರ ಚಿಂತನೆಯನ್ನು ನಡೆಸ್ತ ಯಾಕೆ ಇವನು ಆರಾಮಾಗಿ ಇದ್ದುಬಿಡ್ಬೋದಾಗಿತ್ತಲ್ಲ ರಾಜ ಅಂತೂ ಆಗಿದ್ದಾನೆ ರಾಜ್ಯದ ವೈಭೋಗ ಅಂತೂ ಇದೆ ಹಾಗಾಗಿ ಆರಾಮಾಗಿ ಇರ್ಬೋದಾಗಿತ್ತಲ್ಲ ಆದರೆ ನಮ್ಮ ತಂದೆಯ ಕಾಲದಲ್ಲಿ ಇದ್ದಂತಹ ಆ ಸ್ಥಾನಗಳು ತಪ್ಪಿ ಹೋಗಿವೆ ಪ್ರದೇಶಗಳು ಅವುಗಳನ್ನೆಲ್ಲ ಮತ್ತೆ ತನ್ನ ವಶಕ್ಕೆ ತೆಗೆದುಕೊಳ್ಳಲಿಕ್ಕೆ ಆರಂಭಿಸಿದ ಪ್ರಥಮಂ ರಾಣಪ್ರತಾಪ ಗಣ್ಯಾನಾಂ ಸಭಾಂ ಆಕರಿತವಾನ್ ಕರೆದ ಅಂತ ಏನನ್ನು ಕರೆದ ಸಭೆಯನ್ನು ಕರೆದ ಗಣ್ಯರ ಸಭೆಯನ್ನು ಮೊಟ್ಟ ಮೊದಲ ಬಾರಿಗೆ ಅವನು ಬಂದ ತಕ್ಷಣವೇ ಆ ಗಣ್ಯರ ಸಭೆಯನ್ನು ಕರೆದ ಯಾವತ್ ಪರ್ಯಂತಂ ಪರವಶಂ ರಾಜ್ಯಂ ಸ್ವವಶಂ ನಾಧಿಗಚ್ಚತಿ ಎಲ್ಲಿವರೆಗೂ ನಮ್ಮ ರಾಜ್ಯವನ್ನು ಇನ್ನೊಬ್ಬರ ವಶದಲ್ಲಿ ಇಡ್ತೇವೋ ತಾವತ್ ಪರ್ಯಂತಂ ಸ್ವರ್ಣ ರಜತಾದಿ ಪಾತ್ರೇಷು ಭೋಜನ ನ ಕರಿಷ್ಯಾಮಿ ನಾನು ಇರೋವರೆಗೂ ನಾನು ಸ್ವರ್ಣ ರಜತ ಅಂದರೆ ಬೆಳ್ಳಿದಾಗಲಿ ಬಂಗಾರದ್ದಾಗಲಿ ಯಾವುದೇ ತಟ್ಟೆಯಲ್ಲಿ ಊಟ ಮಾಡೋದಿಲ್ಲ ಮತ್ತೇನು ಮೃದುಶಯನೇನ ಶೈಷ್ಯೆ ನಾನು ಮೆತ್ತಗಿನ ಹಾಸಿಗೆಯ ಮೇಲೆ ಯಾವತ್ತೂ ಮಲಗೋದಿಲ್ಲ ರಾಜಪ್ರಾಸಾದೇ ನ ವತ್ಸ್ಯಾಮಿ ಇತಿ ತೇಷಾಂ ಪುರತಃ ಪ್ರತಿಜ್ಞಾಂ ಸ್ವೀಕೃತವಾನ್ ಆ ಎಲ್ಲ ಗಣ್ಯರ ಮುಂದೆ ಒಂದು ಪ್ರತಿಜ್ಞೆಯನ್ನು ಮಾಡಿದ ಏನದು ನಾನು ವೈಭೋಗವನ್ನು ಅನುಭವಿಸುವುದಿಲ್ಲ ರಾಜ ಅಂತಂದ ಮೇಲೆ ಸ್ವರ್ಣಮಯ ಪಾತ್ರೆ ಇರ್ತದೆ ಊಟಕ್ಕೆ ಅಂದರೆ ಬಂಗಾರದ್ದು ಪಾತ್ರೆಗಳು ತಟ್ಟೆ ಮತ್ತು ಬೆಳ್ಳಿಯ ತಟ್ಟೆಗಳು ಬೆಳ್ಳಿಯ ಲೋಟಗಳು ಇವುಗಳಲ್ಲೆಲ್ಲೂ ಊಟ ಮಾಡೋದಿಲ್ಲ ಮತ್ತು ಶಯನಗ್ರಹದಲ್ಲಿ ಮೃದುವಾದ ಹಾಸಿಗೆಯಲ್ಲಿ ನಾನು ಮಲಗೋದಿಲ್ಲ ಒಟ್ಟಾರೆಯಾಗಿ ರಾಜಪ್ರಾಸಾದೆ ಅಂದುಬಿಟ್ಟ ಅಂದರೆ ಅರಮನೆಯಲ್ಲಿಯೇ ನಾವು ವಾಸ ಮಾಡೋದಿಲ್ಲ ಎಲ್ಲಿವರೆಗೂ ನಾವು ಕಳ್ಕೊಂಡಿರುವಂತಹ ಪ್ರದೇಶಗಳು ವಾಪಸ್ ನಾವು ಪಡ್ಕೊಳ್ಳೋದಿಲ್ವೋ ಅಲ್ಲಿವರೆಗೂ ಈ ಹೋರಾಟ ಮುಂದುವರೆದೇ ಇರುತ್ತೆ ಅಂತ ಅಂದರೆ ಇದೊಂದು ರೀತಿ ಪ್ರತಿಜ್ಞೆ ಈ ಕಷ್ಟಗಳೇ ನಮಗೆ ಪಾಠವನ್ನು ಕಲಿಸೋದು ಅಂತ ತದಾನಿ ಹಲ್ದಿಘಾಟ್ ಪ್ರದೇಶ ವೈರಿಭಿ ಸಹ ಘೋರಂ ಯುದ್ಧಂ ಸಂಭವುವ ಆಗ ಏನಾಯಿತು ಹಲ್ದಿಘಾಟ್ ಎನ್ನುವಂತಹ ಪ್ರದೇಶದಲ್ಲಿ ವೈರಿಗಳೊಂದಿಗೆ ಘೋರವಾದಂತಹ ಯುದ್ಧ ನಡೀತು ವೈರಿಣಾಂ ಸೈನ್ಯಂ ಸಮುದ್ರೋಪಮಂ ಆಸೀತ್ ವೈರಿಗಳ ಸೈನ್ಯ ನೋಡಿದರೆ ಸಾಗರದಷ್ಟಿದೆ ಅದರಷ್ಟು ಕಾಣ್ತಾ ಇದೆ ರಾಣಪ್ರತಾಪ ರಣರಂಗೆ ಘೋರಂ ಯುದ್ಧತ ರಾಣಪ್ರತಾಪ ಏನು ಮಾಡ್ದ ರಣರಂಗದಲ್ಲಿ ಘೋರವಾದಂತಹ ಯುದ್ಧವನ್ನು ಮಾಡಿದ ಕಿಂತು ಪೂರ್ಣ ಜಯಂ ಪ್ರಾಪ್ತ ನಾಶಶಾಕ ಪೂರ್ಣವಾಗಿ ಜಯವನ್ನು ಸಾಧಿಸಲಿಕ್ಕೆ ಆಗಲಿಲ್ಲ ಸಮರ್ಥನಾಗಲಿಲ್ಲ ಸ್ವಸ್ಯ ಆಪ್ತಸ್ಯ ಅಶ್ವಸ್ಯ ಚೇತಕಾಖ್ಯಸ್ಯ ಸಹಾಯಂ ಸಹ ಸರ್ವದಾ ಪ್ರಾಪ್ತವಾನ್ ತನ್ನ ಆಪ್ತವಾದಂತಹ ಒಂದು ಕುದುರೆ ಇತ್ತು ಅದರ ಹೆಸರು ಚೇತಕ್ ಅಂತ ಹೇಳಿ ಆ ಚೇತಕ್ಕನ ಸಹಾಯವನ್ನು ಅವನು ಯಾವಾಗಲೂ ಪಡೀತಾ ಇದ್ದ ಚೇತಕ್ ಎಲ್ಲಿ ಕೇಳಿದ್ದೀವಿ ಬಜಾಜ್ನ ಒಂದು ಈಗೊಂದು 50 ವರ್ಷದ ಹಿಂದೆ ಬಜಾಜ್ ಚೇತಕ್ ಬಹಳ ಒಳ್ಳೆಯ ದೊಡ್ಡ ಬ್ರ್ಯಾಂಡ್ ಅದು
ಅಂದ್ರೆ ಆ ಚೇತಕ ಇಲ್ಲಿದೆ ಹೆಸರು ಮಹಾರಾಣಾ ಪ್ರತಾಪನ ಅಶ್ವದ ಹೆಸರು ಚೇತಕ ಸರಿ ತೇನ ಸಹ ಆಪದಃ ಆತ್ಮಾನಂ ರಕ್ಷಿತುಂ ಶಕ್ತಃ ಆಸೀತ್ ಆ ಕುದುರೆಯ ಸಹಾಯದಿಂದ ಆಪತ್ತಿನಿಂದ ತನ್ನನ್ನು ರಕ್ಷಿಸಿಕೊಳ್ಳಕ್ಕೆ ಅವನು ಸಮರ್ಥನಾದ ಅರಣ್ಯ ಗುಹಾ ಪ್ರದೇಶೇಶು ಉಷಿತ್ವ ಸ್ವಸಂಕಲ್ಪ ಸಿದ್ಧಯೇ ಸೈನ್ಯ ಸಂಗ್ರಹಣಂ ಉಪಾಕ್ರಮತ ಎಲ್ಲ ಸೈನ್ಯವನ್ನು ಕಳ್ಕೊಂಡಿದ್ದಾನೆ ರಾಜ್ಯವನ್ನು ಕಳ್ಕೊಂಡಿದ್ದಾನೆ ಆದರೂ ಕೂಡ ಅರಣ್ಯ ಗ್ರಹಗಳಲ್ಲಿ ಅರಣ್ಯ ಗ್ರಹ ಪ್ರದೇಶ ಅಂದರೆ ಸ್ವಲ್ಪ ಕಾಡಿನಲ್ಲಿ ಯಾವುದೋ ಒಂದು ಬಿದಿರಿನ ಮನೆ ಮಾಡಿಕೊಂಡು ಅಲ್ಲಿದ್ದಾನೆ ವಾಸ ಮಾಡ್ತಾ ಇದ್ದಾನೆ ಉಷಿತ್ವ ಅಂದರೆ ವಾಸ ಮಾಡಿ ಸಂಕಲ್ಪ ಸಿದ್ಧಯೇ ತನ್ನ ಸಂಕಲ್ಪ ಏನಿದೆ ನಮ್ಮ ತಂದೆಯವರಿಂದ ಕಿತ್ತುಕೊಂಡು ಹೋದಂತಹ ಏನು ರಾಜ್ಯಗಳಿದೆಯಲ್ಲ ಅವೆಲ್ಲವನ್ನು ವಾಪಸ್ ಪಡ್ಕೊಳ್ಬೇಕು ಅನ್ನುವಂಥ ಒಂದು ದೊಡ್ಡ ಸಂಕಲ್ಪ ಅದಕ್ಕೋಸ್ಕರ ಸೈನ್ಯ ಸಂಗ್ರಹಣವನ್ನು ಮಾಡಲಿಕ್ಕೆ ಶುರು ಮಾಡಿದ ಕಾಡಿನಲ್ಲೇ ಇದ್ದುಕೊಂಡು ಯದಾ ರಾಣಾ ಪ್ರತಾಪ ಸಿಂಹ ಅರಣ್ಯ ವಸತಿ ಸ್ಮ ತದಾ ತಸ್ಯ ಪರಿವಾರ ಮಹತ್ ಕಷ್ಟಂ ಅನುಭವೂವ ಯಾವಾಗ ರಾಜನಾದಂತಹ ರಾಣಾ ಪ್ರತಾಪ ಕಾಡಿನಲ್ಲಿ ತನ್ನ ಮನೆಯವರೊಂದಿಗೆ ಇರಲಿಕ್ಕೆ ಶುರು ಮಾಡಿದ್ನೋ ಆಗ ತನ್ನ ಪರಿವಾರದವರಿಗೆ ಬಹಳ ಕಷ್ಟ ಶುರುವಾಯಿತು ಏಕತ್ರ ಸರ್ವದಾ ವೈರ್ಯಾಕ್ರಮಣ ಶಂಕ ಒಂದು ಕಡೆ ವೈರಿಗಳು ಯಾವಾಗ ಬಂದು ನಮ್ಮ ಮೇಲೆ ಆಕ್ರಮಣ ಮಾಡ್ತಾರೋ ಅನ್ನುವಂತಹ ಸಂದೇಹ ಅನ್ಯತ್ರ ಆಹಾರಾಭಾವಾತ್ ಪುತ್ರ ಕಲತ್ರಾಣಾಂ ಕಷ್ಟ ಪರಂಪರ ತಮ್ಮ ಜೊತೆ ಬಂದಿರುವಂತಹ ಮಕ್ಕಳು ಮೊಮ್ಮಕ್ಕಳು ಇವರಿಗೆಲ್ಲರೂ ಹೆಂಡತಿಯರು ಇವರೆಲ್ಲರಿಗೂ ಆಹಾರದ ಅಭಾವ ಕಾಡ್ತಾ ಇದೆ ಎಲ್ಲಿ ಸಿಗಬೇಕು ಕಾಡಿನಲ್ಲಿ ಆಹಾರ ಕಷ್ಟ ಪರಂಪರ ಇದು ಭಾಳ ದೊಡ್ಡ ಕಷ್ಟದ ಪರಂಪರೆಯೇ ಶುರುವಾಗಿ ಹೋಯಿತು ಅತೀವ ವೇದನಾಕಾರಿ ಬಭೂವ ಆ ಸನ್ನಿವೇಶವೇ ಅತ್ಯಂತ ದುಃಖದಿಂದ ಕೂಡಿತ್ತು ಏಕಸ್ಮಿನ್ ದಿನೇ ರಾಣಾ ಪ್ರತಾಪಸ್ಯ ಪತ್ನಿ ಅರಣ್ಯ ತೃಣ ಬೀಜ ಚೂರ್ಣೇನ ರೋಟಿಕಾಹ ಸಜ್ಜೀಕೃತ್ಯ ಸರ್ವೇಭ್ಯ ಕಿಂಚಿತ್ ಕಿಂಚಿತ್ ಭಾಗಂ ದತ್ತವತಿ ಎಂಥ ಕ್ಲಿಷ್ಟವಾದಂತಹ ಸಂದರ್ಭ ಅಂದರೆ ಅಲ್ಲಿ ಅರಣ್ಯದಲ್ಲಿ ಸಿಗುವಂತಹ ಹುಲ್ಲಿಗೆ ಬೆಳೆದಿರುವಂತಹ ಬೀಜಗಳನ್ನು ಇಟ್ಟುಕೊಂಡು ಆ ಬೀಜಗಳನ್ನು ಕುಟ್ಟಿ ಕುಟ್ಟಿ ಪುಡಿ ಮಾಡಿ ಅದರಿಂದ ಒಂದು ರೋಟಿಕ ಅಂದರೆ ಅದರಿಂದ ಒಂದು ರೊಟ್ಟಿಯನ್ನು ಮಾಡಿದ್ಲು ಅದನ್ನು ಆ ರಾಣಾ ಪ್ರತಾಪ ಸಿಂಹನ ಹೆಂಡತಿ ಇದು ಎಂಥ ಕಷ್ಟದ ಕೆಲಸ ಅಲ್ವಾ ಹಿಟ್ಟು ಬಂದು ನಾವು ಚಪಾತಿ ಮಾಡಲಿಕ್ಕೇ ಎಷ್ಟೋ ಟೈಮ್ ತೊಗೊಳ್ತೀವಿ ಅಯ್ಯೋ ಏನು ಚಪಾತಿ ಮಾಡಿಬಿಟ್ಟೆ ಅಂತ ಅಂದ್ಕೊಳ್ತಾ ಇರ್ತೀವಿ ಆದರೆ ಇಲ್ಲಿ ಏನಾಗಿದೆ ಅರಣ್ಯದಲ್ಲಿ ಹುಡುಕಬೇಕು ಆ ಹುಲ್ಲಿನಲ್ಲಿ ಬೀಜ ಇರ್ತದೆ ಅದನ್ನು ತೆಗೆದುಕೊಂಡು ಕುಟ್ಟಬೇಕು ಚೆನ್ನಾಗಿ ಅದು ಪೌಡರ್ ಆಗಬೇಕು ಅದಾದಮೇಲೆ ರೋಟಿಕ ರೊಟ್ಟಿಯನ್ನು ಮಾಡ್ಕೊಳ್ಬೇಕು ಈ ರೀತಿ ಎಲ್ಲ ಕಷ್ಟ ಮಾಡಿ ಏನೋ ಕಷ್ಟಪಟ್ಟು ಎಲ್ಲರಿಗೂ ಆಗಲಿ ಅಂಥೇಳಿ ಆ ರೊಟ್ಟಿಯನ್ನು ಮಾಡಿದ್ಲು ಸರ್ವೇಭ್ಯ ಕಿಂಚಿತ್ ಕಿಂಚಿತ್ ಭಾಗಂ ದತ್ತವತಿ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ಲು ಸ್ವಪುತ್ರಿ ಅಪಿ ರೋಟಿಕಾಂ ದತ್ವ ತನ್ನ ಮಗಳಿಗೂ ಕೂಡ ಕೊಟ್ಟಿದ್ಲು ತಸ್ಯಾಹ ಅರ್ಧಮೇವ ಖಾದಿತ್ವ ಅವಿಶಿಷ್ಟಂ ಅರ್ಧಂ ಪರೇದ್ಯೋ ಭಕ್ಷಣಾರ್ಥಂ ರಕ್ಷ ಇತಿ ಸೂಚಿತವತಿ ಏನು ಅವಳಿಗೆ ಒಂದು ಸೂಚನೆಯನ್ನು ಕೊಟ್ಟಿದ್ಲು ನೀನು ಸ್ವಲ್ಪ ತಿನ್ನು ಆಮೇಲೆ ಮತ್ತೆ ಹಸಿವಾಗ್ತದಲ್ಲ ಆವಾಗ ಪರೇದ್ಯು ಅಂದರೆ ನಾಳೆ ಅಥವಾ ನಾಡಿದ್ದು ತಿನ್ನಬಹುದು ಅಂಥೇಳಿ ಇಟ್ಕೋ ಅಂಥೇಳಿ ಹೇಳಿದ್ದೆ ಯಾಕಂದರೆ ನಾಳೆ ಪರಿಸ್ಥಿತಿ ಗೊತ್ತಿಲ್ಲ ನಾಳೆ ಸಿಗುತ್ತೋ ಇಲ್ವೋ ಆಹಾರ ಗೊತ್ತಿಲ್ಲ ಮಕ್ಕಳಿಗೆ ಮತ್ತೆ ಹಸಿವಾಗುತ್ತಲ್ಲ ಹಾಗಾಗಿ ಅವುಗಳಿಗೆ ತಡ್ಕೊಳ್ಳೋ ಶಕ್ತಿ ಇರಲ್ಲ ಹಾಗಾಗಿ ಮರುದಿವಸಕ್ಕೆ ಬೇಕು ಅಂಥೇಳಿ ಒಂದು ಅರ್ಧ ಇಟ್ಕೋ ಅಂಥೇಳಿ ಸ್ವಪ್ರಿಯ ದುಹಿತುಹು ಪರೇದ್ಯುಹು ಆಹಾರ ಲಪ್ಸತೇವ ನವ ಇತಿ ಶಂಕೆಯ ಪ್ರೇಮಮಯಿ ಮಾತ ತನ್ನ ಪ್ರೀತಿಯ ಮಗಳಿಗೆ ನಾಳೆ ಆಹಾರ ಸಿಗ್ತದೋ ಇಲ್ವೋ ಎನ್ನುವಂತಹ ಶಂಕೆಯಿಂದ ಆ ಪ್ರೀತಿ ಪೂರ್ವಕವಾದಂತಹ ಅಂದರೆ ಅಂತಹ ಪ್ರೇಮಮಯಿಯಾದಂತಹ ತಾಯಿ ಏನು ಮಾಡಿದ್ಲು ತಥಾ ಅವೋಚತ ಹಾಗೆ ಹೇಳಿದ್ಲು ಪಾಪ ಅಂದರೆ ಅರ್ಧ ಇಟ್ಕೋ ಇವತ್ತು ಹೊಟ್ಟೆ ತುಂಬುವಷ್ಟು ಸಾಕು ಮತ್ತು ನಾಳೆ ಇಟ್ಕೋ ಅಂತ ಏತಾದೃಶಂ ದಾರುಣಂ ಕಾರುಣ್ಯಪೂರ್ಣಂ ಚ ಜೀವನಂ ವ್ಯತೀಯಾಯ ಸರ್ವೋಪಿ ಪರಿವಾರ ಒಂದು ರಾಜಕುಟುಂಬ ಇಷ್ಟೊಂದು ದಾರುಣವಾದ ಕರುಣೆಯಿಂದ ಕೂಡಿದ ದುಃಖದಿಂದ ಕೂಡಿದಂತಹ ಸಂದರ್ಭವನ್ನು ಎದುರಿಸ್ತಾ ಇದೆ ಅದನ್ನು ಹೇಗೆ ಆ ಜೀವನವನ್ನು ತಳ್ತಾ ಇದೆಯೋ ಅದು ಎಲ್ಲವೂ ಎಲ್ಲರಿಗೂ ಕೂಡ ಒಬ್ಬರಿಗಲ್ಲ ಎಲ್ಲ ಪರಿವಾರಕ್ಕೂ ಅಂತಹ ಕಷ್ಟ ಒದಗಿ ಬಂದಿದೆ ಬಹುಭ್ಯ ದಿನೇಭ್ಯ ಪರ್ಯಾಪ್ತ ಹಾರಾಭಾವಾತ್ ಕ್ಷುಧಿತ ಬಾಲಿಕಾ ತದಾನೀನೇವ ರೋಟಿಕಾಂ ಖಾದಿತುಂ ಆರೇಭೆ ಪಾಪ ಆ ಮಗು ಏನು ಮಾಡಿತು ಬಹಳ ದಿನಗಳಿಂದ ಪರ್ಯಾಪ್ತ ಆಹಾರ ಅಭಾವಾತ್ ಅವು ಆ ಹುಡುಗಿಗೆ ಸಿಕ್ಕಿರಲೇ ಇಲ್ಲ ಆಹಾರದ ಅಭಾವ ಆಗಿತ್ತು ಬಹಳಷ್ಟು ದಿನಗಳಿಂದ ಹಾಗಾಗಿ ಹೊಟ್ಟೆ ಹಸಿವು ಕ್ಷುಧಿತ ಅಂದರೆ ಹಸಿವಾಗಿತ್ತು ಅವಳು ಆ ಬಾಲಿಕಾ ಏನು ಮಾಡಿದ್ಲು ಆಗಲೇ ಪೂರ್ತಿ ರೋಟಿಯನ್ನು
ತಿನ್ನಲಿಕ್ಕೆ ಆರಂಭಿಸಿಬಿಟ್ಲು. ತಾವತಿ ಕಾಲೇ ಕುತಶ್ಚಿತ್ ಅಕಸ್ಮಾತ್ ಆಗತಃ ಕಶ್ಚನ ಅರಣ್ಯ ಮಾರ್ಜಾಲಃ ಬಾಲಿಕಾಯಾಃ ಹಸ್ತಾತ್ ರೋಟಿಕಾಂ ಆಕೃಷ್ಯ ಕುತ್ರಚಿತ್ ಧಾವತ್. ಆದರೆ ಏನು ಮಾಡೋದು, ಎಂಥ ಸಂದರ್ಭ ಅಂದರೆ ಎಷ್ಟು ಕಣ್ಣೀರು ತರಿಸುತ್ತೆ ಅಂದರೆ, ಆ ಮಗು ಪಾಪ ರೊಟ್ಟಿಯನ್ನು ಪೂರ್ತಿ ತಿನ್ನಬೇಕು ಅಂತ ಹೇಳಿ ಹಿಡ್ಕೊಂಡಿರಬೇಕಾದ್ರೆ ಅದೇ ಕಾಲದಲ್ಲಿ ಎಲ್ಲಿಂದನೋ ಆಗಮಿಸಿದಂತಹ ಒಂದು ಅರಣ್ಯ ಮಾರ್ಜಾರ ಅಂದರೆ ಕಾಡಿನ ಬೆಕ್ಕು ಬಂದು ಆ ಬಾಲಿಕೆಯ ಕೈಯಿಂದ ರೋಟಿಯನ್ನು ಕಿತ್ಕೊಂಡು ಬಿಡ್ತು. ಕುತ್ರಚಿತ ಅದಾಗುತ್ತೆ, ಎಲ್ಲಿಗೋ ಹೊರಟು ಓಡಿ ಹೋಯಿತು. ಬಾಲಿಕಾ ಮಹತಾ ದುಃಖೇನ ಅಕ್ಕನಂದಿತು ಚಕ್ರ, ಬಹಳವಾಗಿ ರೋದನ ಮಾಡಲಿಕ್ಕೆ ಶುರು ಮಾಡಿತು. ಆ ಮಗು ಹಸಿವಿನಿಂದ ಮೊದಲೇ ಒದ್ದಾಡ್ತಾ ಇದೆ, ರೊಟ್ಟಿ ಅನ್ನೋದು ಯಾವುದೋ ಒಂದು ಮಾರ್ಜಾರ ಕಿತ್ಕೊಂಡು ಹೋಗ್ಬಿಟ್ಟಿದೆ, ಹಾಗಾಗಿ ಬಹಳ ದುಃಖದಿಂದ ಕೂಡಿದ್ದಿತ್ತು. ಏತತ್ ಕರುಣಾಪೂರ್ಣ ದೃಶ್ಯಂ ಅವಲೋಕ್ಯ ಕಠೋರ ಹೃದಯಸ್ಯ ರಾಣಾ ಪ್ರತಾಪಸ್ಯಾಪಿ ಮನಃ ಅದ್ರವತ್. ಅಂದರೆ ಆ ರಾಣಾ ಪ್ರತಾಪ ಸಿಂಹ ಎಷ್ಟೇ ಕಠಿಣ ಹೃದಯ ಆಗಿದ್ದರೂ ಕೂಡ ತನ್ನ ಮಗಳಿಗೆ ಇಂಥ ಪರಿಸ್ಥಿತಿ ಬಂತಲ್ಲ ಅಂಥೇಳಿ ಮನಸ್ಸು ಬಹಳ ಆರ್ದ್ರಪೂರ್ಣವಾಗಿ ಅಂದರೆ ಕಣ್ಣೀರಿನಿಂದ ತುಂಬಿದಂತೆ ಆಯಿತು. ಅವನಿಗೆ ಬಹಳ ದುಃಖ ಆಯಿತು, ಆದರೆ ಇಷ್ಟಾದರೂ ಕೂಡ ತನ್ನ ಸಂಕಲ್ಪವನ್ನು ಬಿಡೋದಿಲ್ಲ. ಮುಂದೇನು ಮಾಡ್ತಾನೆ ಅನ್ನೋದನ್ನು ಮುಂದಿನ ಪಾರ್ಟ್ನಲ್ಲಿ ನಾವು ನೋಡೋಣ, ಸರಿನಾ? ಇದರಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ ನೀವು ನೋಟ್ಸ್ ಮಾಡಿಟ್ಕೊಳ್ಳಿ. ಆ ಪದಗಳನ್ನು ಅರ್ಥವನ್ನು ಅರ್ಥ ಬೇಕು ಅಂತಾದರೆ ನನಗೆ ಮೆಸೇಜ್ ಮಾಡಿರಿ, ಆನ್ಸರ್ ಮಾಡ್ತೀನಿ. ಚೆನ್ನಾಗಿ ಓದ್ಕೊಳ್ಳಿ, ಒಟ್ಟಾರೆ ನೋಟ್ಸ್ ಮಾಡೋದನ್ನು ಮರಿಬೇಡಿ.